ನೀನು ನಕ್ಕಾಗ ಅದು ಜಾಸ್ತಿ ಜೋರಾಗಿರೋದಿಲ್ಲ, ಆದರೆ ತುಂಬ ನಿಜವಾಗಿರುತ್ತದೆ. ನಿನ್ನ ಕಣ್ಣುಗಳಲ್ಲಿ ಯಾವಾಗ್ಲೂ ಏನೋ ಕಥೆ ಇರುತ್ತದೆ, ಹೇಳದ ಭಾವನೆಗಳು. ನೀನು ಎಲ್ಲರಂತೆ ಮಾತನಾಡೋದಿಲ್ಲ, ಆದರೆ ನೀನು ಹೇಳುವ ಪ್ರತಿಯೊಂದು ಮಾತು ಅರ್ಥಪೂರ್ಣವಾಗಿರುತ್ತದೆ. ನಿನ್ನ ಮೌನವೇ ಕೆಲವೊಮ್ಮೆ ಮಾತಿಗಿಂತ ಹೆಚ್ಚು ಹೇಳುತ್ತದೆ. ನಿನ್ನನ್ನು ನೋಡಿದಾಗ ನನಗೆ ಅನ್ನಿಸುತ್ತದೆ, ಕೆಲವರು ಜೋರಾಗಿ ಬೆಳಗೋದಿಲ್ಲ, ಆದರೆ ನಿಧಾನವಾಗಿ ಹೊಳೆಯುತ್ತಾರೆ. ನೀನು ಅಂಥವಳು, ನಿತ್ಯ. ನಿತ್ಯ ಆ ಮಾತುಗಳನ್ನು ಕೇಳಿ ಸ್ತಬ್ಧಳಾದಳು. ಅವಳಿಗೆ ಏನು ಹೇಳಬೇಕು ಎಂಬುದು ಗೊತ್ತಾಗಲಿಲ್ಲ. ಹೃದಯದಲ್ಲಿ ಒಂದು ವಿಚಿತ್ರ ಸಂತೋಷ, ಸ್ವಲ್ಪ ನಾಚಿಕೆ, ಸ್ವಲ್ಪ ಭಯ. ಅವಳು ಕೆಳಗೆ ನೋಡುತ್ತಾ ಸಣ್ಣ ನಗೆ ಬೀರಿದಳು. ನನ್ನನ್ನು ಇಷ್ಟು ಗಮನಿಸೋಕೆ ಹೇಗಾಗ್ತಿದೆ? ಅವಳು ನಿಧಾನವಾಗಿ ಕೇಳಿದಳು. ಆರವ್ ಸಣ್ಣ ನಗುತ್ತಾ ಹೇಳಿದನು, ಯಾಕೆಂದ್ರೆ ನಿನ್ನನ್ನು ಗಮನಿಸದೇ ಇರೋದೂ ಕಷ್ಟ. ಆ ಕ್ಷಣದಲ್ಲಿ ಗಾಳಿಯ ಸದ್ದು, ಮರದ ಎಲೆಗಳ ಚಲನೆ ಎಲ್ಲವೂ ನಿಧಾನವಾಗಿದಂತೆ ಅನಿಸಿತು. ನಿತ್ಯಾಳಿಗೆ ಮೊದಲ ಬಾರಿಗೆ ಯಾರೋ ಅವಳನ್ನು ಇಷ್ಟು ಆಳವಾಗಿ ಅರ್ಥಮಾಡಿಕೊಂಡಿದ್ದಾರೆ ಅನಿಸಿತು. ಅವಳು ಇನ್ನೂ ಏನೂ ಹೇಳಲಿಲ್ಲ, ಆದರೆ ಆ ಕ್ಷಣದಲ್ಲಿ ಮಾತುಗಳಿಗಿಂತ ಹೆಚ್ಚು ಆರವ್ನ ಮನಸ್ಸೇ ಮಾತನಾಡುತ್ತಿತ್ತು. ನಿತ್ಯ ಎದುರು ಕುಳಿತಿದ್ದಳು, ಸರಳವಾಗಿ, ಏನೂ ವಿಶೇಷವಾಗಿಲ್ಲ ಅನಿಸುವಂತೆ. ಆದರೆ ಆರವ್ಗೆ ಅವಳು ಅಷ್ಟು ಸರಳವಾಗಿರಲಿಲ್ಲ. ಅವನು ಮನಸ್ಸಿನಲ್ಲಿ ಯೋಚಿಸಲು ಶುರುಮಾಡಿದ. ನಿತ್ಯಾಳ ಮುಖವನ್ನು ನೋಡಿದಾಗ ಮೊದಲಿಗೆ ಕಾಣಿಸುವುದು ಸರಳತೆಯೊಳಗಿನ ಮಧುರತೆ. ಅವಳ ಮುಖ ಚಂದಿರನ ಬೆಳಕಿನಂತೆ ಮೃದುವಾಗಿದೆ. ಯಾವುದೇ ಅತಿರೇಕ ಇಲ್ಲ, ಆದರೆ ನೋಡುತ್ತಾ ಹೋಗ್ತಿದ್ದಂತೆ ಅದರಲ್ಲೊಂದು ಶಾಂತವಾದ ಆಕರ್ಷಣೆ ಕಾಣಿಸುತ್ತದೆ. ಅವಳ ಕಣ್ಣುಗಳು ದೊಡ್ಡದಾಗಿರದಿದ್ದರೂ ತುಂಬಾ ಆಳವಿದೆ. ಕಪ್ಪು ಮಿನುಗುವ ಕಣ್ಣುಗಳಲ್ಲಿ ಹೇಳದ ಭಾವನೆಗಳು ತುಂಬಿರುತ್ತವೆ. ನೋಡಿದವರನ್ನು ಕ್ಷಣಕಾಲ ನಿಲ್ಲಿಸುವಷ್ಟು ಮೌನದ ಸೌಂದರ್ಯ. ಅವಳ ಭ್ರೂಗಳು ಸ್ವಲ್ಪ ವಕ್ರವಾಗಿ ಸಹಜವಾಗಿ ಅವಳ ಮುಖಕ್ಕೆ ಚೆಲುವು ನೀಡುತ್ತವೆ. ಕಣ್ಣುಗಳ ಜೊತೆ ಸೇರಿ ಅವಳ ಅಭಿವ್ಯಕ್ತಿಯನ್ನು ಇನ್ನಷ್ಟು ಜೀವಂತವಾಗಿಸುತ್ತವೆ. ಅವಳ ಮೂಗು ಸಣ್ಣದು, ಸೌಮ್ಯವಾಗಿ ಮುಖದ ಮಧ್ಯದಲ್ಲಿ ತಕ್ಕಂತೆ ಕೂಡಿ ಬಂದಂತೆ ಕಾಣುತ್ತದೆ. ಅದರಿಂದ ಅವಳ ಮುಖಕ್ಕೆ ಒಂದು ನಾಜೂಕಾದ ಲಾವಣ್ಯ ಬರುತ್ತದೆ. ಅವಳ ತುಟಿಗಳು ಸಣ್ಣ ನಗುವಿನೊಂದಿಗೆ ಯಾವಾಗಲೂ ಸ್ವಲ್ಪ ತೆರೆದಂತೆ ಕಾಣುತ್ತವೆ. ಅವಳು ನಗುವಾಗ ಅದು ಜೋರಾಗಿರೋದಿಲ್ಲ, ಆದರೆ ತುಂಬಾ ಸಿಹಿ, ತುಂಬಾ ನಿಜವಾದ ನಗು. ಆ ನಗು ಅವಳ ಮುಖವನ್ನು ಸಂಪೂರ್ಣವಾಗಿ ಹೊಳೆಯುವಂತೆ ಮಾಡುತ್ತದೆ. ಅವಳ ಗಲ್ಲಗಳಲ್ಲಿ ಕೆಲವೊಮ್ಮೆ ಮೂಡುವ ಸಣ್ಣ ಗುಂಡಿಗಳು ಅವಳಿಗೆ ಇನ್ನಷ್ಟು ಮುದ್ದಾದ ಲುಕ್ ಕೊಡುತ್ತವೆ. ಕೂದಲು ಮೃದುವಾಗಿ ಮುಖದ ಮೇಲೆ ಬೀಳುವಾಗ ಅವಳ ಮುಖ ಇನ್ನಷ್ಟು ನೈಸರ್ಗಿಕವಾಗಿ ಸುಂದರವಾಗಿ ಕಾಣುತ್ತದೆ. ನಿತ್ಯಾಳ ಮುಖದಲ್ಲಿ ಯಾವ ಮೇಕಪ್ಗೂ ಮೀರಿದ ಒಂದು ಸಹಜ ಕಾಂತಿ ಇದೆ. ಅದು ಅವಳ ಮನಸ್ಸಿನ ಶುದ್ಧತೆ ಮತ್ತು ಸರಳತೆಯಿಂದ ಬರುತ್ತದೆ. ಅವಳ ಮುಖ ನೋಡಿದರೆ ಜೋರಾಗಿ ಆಕರ್ಷಿಸುವುದಿಲ್ಲ, ಆದರೆ ನಿಧಾನವಾಗಿ ಮನಸ್ಸಿನಲ್ಲಿ ಉಳಿದುಕೊಳ್ಳುವಂತೆ ಮಾಡುತ್ತದೆ. ಯಾಕೋ ಅವನಿಗೆ ಅವಳ ನೋಟದಿಂದ ಕಣ್ಣು ತೆಗೆದುಕೊಳ್ಳಲು ಆಗಲಿಲ್ಲ. ನಿತ್ಯ ಸಾಮಾನ್ಯವಾಗಿ ಕುಳಿತುಕೊಂಡಿದ್ದಳು, ಆದರೆ ಆರವ್ಗೆ ಆ ಕ್ಷಣ ಅಸಾಮಾನ್ಯವಾಗಿತ್ತು. ಅವಳ ಮುಖದ ಮೃದುವು, ಅವಳ ಕಣ್ಣುಗಳ ಶಾಂತಿ ಅವನ ಮನಸ್ಸನ್ನು ಎಲ್ಲೋ ತೆಗೆದುಕೊಂಡು ಹೋಗುತ್ತಿದ್ದವು. ಅವನು ಮೌನವಾಗಿ ಅವಳನ್ನು ನೋಡುತ್ತಾ ಕುಳಿತ. ಅವಳು ಏನೋ ಹೇಳುತ್ತಿದ್ದಳು, ಆದರೆ ಅವನಿಗೆ ಅವಳ ಮಾತುಗಳು ಸ್ಪಷ್ಟವಾಗಿ ಕೇಳಿಸುತ್ತಿರಲಿಲ್ಲ. ಅವಳ ನಗು ಮಾತ್ರ ಅವನ ಗಮನವನ್ನು ಸಂಪೂರ್ಣವಾಗಿ ಹಿಡಿದಿತ್ತು. ಅವಳ ನಗು, ಅದು ಅವನಿಗೆ ಹೊಸದಾಗಿ ಕಂಡ ಅನುಭವ. ಅವನು ಅದನ್ನು ನೋಡುತ್ತಿರಲಿಲ್ಲ, ಅವನು ಅದನ್ನು ಸವಿಯುತ್ತಿದ್ದ. ಅವಳ ತುಟಿಗಳು ನಿಧಾನವಾಗಿ ಚಲಿಸುವಾಗ ಅವಳ ಕಣ್ಣುಗಳಲ್ಲಿ ಮೂಡುವ ಸಣ್ಣ ಮಿನುಗು ಆ ಕ್ಷಣ ಅವನಿಗೆ ಸಮಯವೇ ನಿಂತಂತೆ ಅನಿಸಿತು. ಇದು ನಗು ಮಾತ್ರ ಅಲ್ಲ, ಅವನು ಮನಸ್ಸಿನಲ್ಲಿ ಯೋಚಿಸಿದ, ಇದು ಹೃದಯಕ್ಕೆ ತಾಗೋ ಸಂಗೀತ. ಅವನಲ್ಲಿ ಕೂತಿದ್ದ, ನಿಶ್ಚಲವಾಗಿ, ಮಾತಿಲ್ಲದೆ, ಆದರೆ ಒಳಗೆ ಅನೇಕ ಭಾವನೆಗಳು ಹರಿಯುತ್ತಿದ್ದವು. ನಿತ್ಯ ಏನೋ ಗಮನಿಸಿದಳು. ಆರವ್, ಏನೋ, ಏಕೆ ಹೀಗೆ ನೋಡ್ತಿದ್ಯಾ ಎಂದು ಕೇಳಿದಳು, ಸ್ವಲ್ಪ ನಾಚಿಕೆ ಮಿಶ್ರಿತ ನಗೆಯೊಂದಿಗೆ. ಆರವ್ ಕ್ಷಣಕಾಲ ಅಲುಗಾಡಿದ. ಏನೂ ಇಲ್ಲ ಎಂದು ಹೇಳಲು ಯತ್ನಿಸಿದನು, ಆದರೆ ಮಾತುಗಳು ಸರಿಯಾಗಿ ಬಾರದವು. ಕೊನೆಗೆ ನಿಧಾನವಾಗಿ ಹೇಳಿದನು. ಅವನು ಅವಳ ನಗುವನ್ನು ಸವಿಯುತ್ತಲೇ ಇದ್ದನು. ಹೀಗೆ ಕಾಲವೇ ನಿಧಾನವಾಗಿ ಕಳೆಯಿತು. ಆ ಕ್ಷಣದಲ್ಲಿ ಗಂಟೆಗಳೂ ಕ್ಷಣಗಳಂತಾಗಿದ್ದವು. ನಿತ್ಯ ಮಾತನಾಡುತ್ತಾ, ಕೆಲವೊಮ್ಮೆ ನಗುತ್ತಾ, ಕೆಲವೊಮ್ಮೆ ಮೌನವಾಗುತ್ತಾ ಇದ್ದಳು. ಆರವ್ ಮಾತ್ರ ಅವಳ ಪ್ರತಿಯೊಂದು ಚಲನವಲನವನ್ನೂ ಗಮನಿಸುತ್ತಾ ಕುಳಿತಿದ್ದ. ಅವನಿಗೆ ಸಮಯದ ಅರಿವೇ ಇರಲಿಲ್ಲ. ಗಾಳಿ ಬೀಸುತ್ತಿತ್ತು, ಎಲೆಗಳು ನುಸುಳುತ್ತಾ ಶಬ್ದ ಮಾಡುತ್ತಿದ್ದವು,
ಸೂರ್ಯ ನಿಧಾನವಾಗಿ ಅಸ್ತವಾಗುತ್ತಿದ್ದನು, ಆದ್ರೆ ಅವನ ಲೋಕದಲ್ಲಿ ನಿತ್ಯಾಳ ಮುಖವೇ ಬೆಳಕಾಗಿತ್ತು. ಇಷ್ಟು ಹೊತ್ತಾಯಿತೆ ಎಂದು ನಿತ್ಯ ಏಕಾಏಕಿ ಕೇಳಿದಳು, ಆಕಾಶದ ಕಡೆ ನೋಡುತ್ತಾ. ಆರವ್ ಸ್ವಲ್ಪ ಬೆಚ್ಚಿಬಿದ್ದ. ಹೌದು, ಆದ್ರೆ ಎಂದು ನಿಂತನು. ಆದ್ರೆ ಏನು? ನಿತ್ಯ ಕುತೂಹಲದಿಂದ ಕೇಳಿದಳು. ಆರವ್ ಕ್ಷಣಕಾಲ ಅವಳ ಕಣ್ಣುಗಳತ್ತ ನೋಡಿದನು, ಆದ್ರೆ ತಕ್ಷಣವೇ ದೃಷ್ಟಿ ತಪ್ಪಿಸಿಕೊಂಡು ಏನೂ ಇಲ್ಲ ಎಂದು ಮೃದುವಾಗಿ ಉತ್ತರಿಸಿದನು. ಆ ಮಾತುಗಳು ಸರಳವಾಗಿದ್ದವು, ಆದ್ರೆ ಅವನೊಳಗೆ ಹೇಳಲಾಗದ ಸಾವಿರ ಭಾವನೆಗಳು ಹರಿದಾಡತೊಡಗಿದವು. ಅವನು ಹೇಳಬೇಕೆನಿಸಿತು, ನಿನ್ನ ಜೊತೆ ಇದ್ದಾಗ ನನಗೆ ಶಾಂತಿ ಸಿಗುತ್ತದೆ. ನಿನ್ನ ನಗು ನನ್ನ ದಿನವನ್ನೇ ಬದಲಾಯಿಸುತ್ತದೆ. ನಿನ್ನನ್ನು ಕಳೆದುಕೊಳ್ಳುವ ಭಯವೂ ನನಗಿದೆ.